ರಾಜ್ಯದ 6 ಜಿಲ್ಲೆಯ ಒಟ್ಟು 163 ಕೇಂದ್ರಗಳಲ್ಲಿ KEA ಪರೀಕ್ಷೆಗಳನ್ನು ಬಹಳ ಸ್ಟ್ರಿಕ್ಟ್ ಆಗಿ ನಡೆಸಲಾಗ್ತಾ ಇದೆ. ಇದಕ್ಕೆ ಪೊಲೀಸರು ಕೂಡ ಬಿಗಿ ಬಂದೋಬಸ್ತನ್ನ ಏರ್ಪಡಿಸಿದ್ದಾರೆ. ಹೀಗಾಗಿ ಪರೀಕ್ಷೆಯಲ್ಲಿ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆ ಆಗಿರಬಹುದು ಅಥವಾ ಯಾವುದೇ ರೀತಿ ಅಡೆತಡೆಗಳು ಬಾರದಂತೆ ನೋಡಿಕೊಳ್ಳೋದಕ್ಕೆ ಸನ್ನದ್ಧರಾಗಿ ಪೊಲೀಸರು ಅಲ್ಲಿ ನಿಂತಿರೋದು ಕಂಡು ಬಂದಿದೆ. ಬನ್ನಿ ಹಾಗಾದ್ರೆ ಯಾವ ರೀತಿ ತಯಾರಿ ನಡೆಸಿಕೊಳ್ತಾ ಇದ್ರು ಪೊಲೀಸರು ನೋಡೋಣ. ಯಾಕೆ ಅಂತಂದ್ರೆ ವಿದ್ಯಾರ್ಥಿಗಳನ್ನ ಹೊರಗಡೆ ಕಳಿಸಿದ್ರೆ ಮತ್ತೆ ಒಳಗಡೆ ಬರುವಾಗ ಮತ್ತಿನ್ನೇನು ತಗೊಂಡು ಬರ್ತಾರೋ, ಇನ್ನೇನು ಎಕ್ಸಾಮ್ ಅಕ್ರಮಗಳಾಗ್ಬೋದು ಅನ್ನೋ ಹಿನ್ನೆಲೆ ಒಳಗಡೆ ನಾವೀಗ 2 ಪೇಪರ್ ಇದೆ, 50 ಮಾರ್ಕ್ಸ್ ಡಿಸ್ಕ್ರಿಪ್ಟಿವ್ ಫಸ್ಟು ಮತ್ತು ಆಬ್ಜೆಕ್ಟಿವ್ ಟೈಪ್ 150 ಮಾರ್ಕ್ಸ್ ಸೆಕೆಂಡ್, ಮತ್ತು ಅರ್ಧ ಗಂಟೆ ಗ್ಯಾಪ್ ಕೊಡ್ತೀವಿ. ಆ ಅರ್ಧ ಗಂಟೆಯಲ್ಲಿ ಸಹ ಅವರು ನೀರು ಮತ್ತು ಒಂದು ಬಾಳೆಹಣ್ಣು ಮತ್ತು ಒಂದು ಬಿಸ್ಕೆಟ್ಸ್ ವಿದ್ಯಾರ್ಥಿಗಳಿಗೆ ಪ್ರಾಧಿಕಾರದಿಂದ ಕೊಡುವಂಥ ವ್ಯವಸ್ಥೆ ಮಾಡಿದ್ವಿ, ಒಳ್ಳೆ ರೀತಿಯಲ್ಲಿ ಎಕ್ಸಾಮ್ ಬರೀ ಅನ್ನುವಂಥ ನಮ್ಮ ಉದ್ದೇಶ. ಕಲ್ಬುರ್ಗಿದೇನಾದರೂ ಸ್ಪೆಸಿಫಿಕ್ ಆಗಿ ನಿಗಾ ವಹಿಸಿದ್ರಾ ಜಾಮರ್ಗಳು? ಹೌದು, ಕಲ್ಬುರ್ಗಿ ನಾನು ಹೇಳಿದೆ ಅಲ್ಲ, ಕಲ್ಬುರ್ಗಿಗೆ ಒಂದು ನಮ್ಮ ಕಚೇರಿಯಿಂದನೇ ನಾನು ಕಲ್ಬುರ್ಗಿಗೆ ಒಬ್ಬರು KS ಆಫೀಸರಿಗೆ ಕಲ್ಬುರ್ಗಿ ಮತ್ತು ವಿಜಯಪುರಕ್ಕೆ ನಮ್ಮ ಕಡೆಯಿಂದ ಕಲ್ಬುರ್ಗಿ ಮತ್ತು ವಿಜಯಪುರ ಎರಡೂ ಜಿಲ್ಲೆಯಲ್ಲಿ ಎಲ್ಲ ಕೊಠಡಿಗಳಿಗೆ ಜಾಮರ್ ಹಾಕಿದೆ. ಇಂಟೈರ್ ಆ ಕಾಲೇಜು, ಕಾಲೇಜ್ ಸುತ್ತಮುತ್ತ ಯಾವುದು ಮೊಬೈಲ್ ವರ್ಕ್ ಆಗ್ತಾ ಇಲ್ಲ, ಅವ್ರು ಏನು ಮಾಡಲಿಕ್ಕೆ ಆಗಲ್ಲ. ಆಮೇಲೆ ಜೊತೆಗೆ ಅಲ್ಲಿ ಜಿಲ್ಲಾಧಿಕಾರಿಗಳು, SP ಅವರು, ಎಲ್ಲ ಜಿಲ್ಲಾ ಮಟ್ಟದ ಒಂದೊಂದು ಅಧಿಕಾರಿನ ಒಂದೊಂದು ಸೆಂಟರ್ಗೆ ಸ್ಕ್ವಾಡ್ ಅಂತೇಳಿ ಹಾಕಿದ್ದಾರೆ. ಅವರು ನಿರಂತರವಾಗಿ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಹಾಗಾಗಿ ಯಾವುದೇ ಅಕ್ರಮ ಈ ಪರೀಕ್ಷೆ ನಡೆಯಲಿಕ್ಕೆ ಪ್ರಾಧಿಕಾರ ಅವಕಾಶ ಕೊಡಲ್ಲ. ಅಷ್ಟೆಲ್ಲ ಮುಂಜಾಗ್ರತೆ ಕ್ರಮ.